नमस्कार फ्रेंड्स, नानु एबी कड़पटे। तेगेदुकोंडिरतक्कंतह विषय यावुदु अंतंद्रे मरण दंडने। मरण दंडनेयन्नु एके उळिसिकोळ्ळबहुदु अथवा अदन्नु रद्दुगोळिसबहुदे अंत ईग नावु प्रश्नेगे चर्चे माडोण। प्रपंचदल्लि यारादरू क्रूरवाद अपराधवन्नु माडिदरे अंत व्यक्तिगे अथवा सामाजिकवागि विरोधियागिद्दरे अंत व्यक्तिगे इतिहासदिंदलू आ व्यक्तिय जीववन्नु तेगेयुवुदु कूड जाल्तियल्लि तोंतिदे नावु नोडबहुदु। अंद्रे ಭಾರತೀಯ ಇತಿಹಾಸ ಆಯಿತು, ಯುರೋಪ್ ಇತಿಹಾಸ ಆಯಿತು, ಅಮೇರಿಕಾ ಇತಿಹಾಸ ಆಯಿತು, ಇಡೀ ವಿಶ್ವದಾದ್ಯಂತ ಯಾರಾದರೂ ವ್ಯಕ್ತಿ ಸಾಮಾಜಿಕವಾಗಿ ವಿರುದ್ಧವಾಗಿ ನಡೆದುಕೊಂಡ್ರೆ, ಅದೇ ರೀತಿಯಾಗಿ ಕೊಲೆ ಅಪರಾಧ ಮಾಡಿದರೆ, ಅದೇ ರೀತಿಯಾಗಿ ಅತ್ಯಾಚಾರ ಮಾಡಿದರೆ ಅಂಥ ಸಂದರ್ಭದಲ್ಲಿ ಮರಣ ದಂಡನೆಯನ್ನು ಕೊಡಿಸುವಂಥವಿತ್ತು. ಯಾವ ಯಾವ ರೀತಿ ಕೊಡಿಸ್ತಿದ್ರು ಅಂತಂದರೆ ಗಲ್ಲಿಗೆ ಏರಿಸ್ತಾ ಇದ್ರು, ಶಿಲುಬೆಗೆ ಏರಿಸ್ತಾ ಇದ್ರು, ಮತ್ತು ಅತ್ಯಾಚಾರ ಪ್ರಕರಣವನ್ನು ಮಾಡಿದರೆ ಅರಬ್ ಕಂಟ್ರಿಯಲ್ಲೇ ಯಾವ ರೀತಿ ಅಂದರೆ ಕಲ್ಲಿನಿಂದ ಹೊಡೆದು ಸಾಯಿಸುವುದಾಗಿತ್ತು, ಅದೇ ರೀತಿಯಾಗಿ ವಿಷ ಕೊಟ್ಟು ಸಾಯಿಸುವುದಾಗಿತ್ತು. ಮರಣ ದಂಡನೆ ಅಂದರೆ ಆ ವ್ಯಕ್ತಿಯ ಜೀವವನ್ನು ತೆಗೆಯುವುದು ಒಂದರ್ಥ. ಹಾಗಾದರೆ ನಾವು ಮರಣ ದಂಡನೆ ಅನ್ನೋದರ ಬಗ್ಗೆ ನಮ್ಮ ಭಾರತದಲ್ಲಿ ಯಾವ ರೀತಿ ಹೇಳಿದೆ ಅಂತಂದರೆ, ನಮ್ಮ ಭಾರತದಲ್ಲಿ ರಾಮಾಯಣ ಮಹಾಭಾರತ ಕಾಲದಿಂದಲೂ ಕೂಡ ಮರಣ ದಂಡನೆಯ ಬಗ್ಗೆ ಇತ್ತು. ಏನಿತ್ತು ಅಂತಂದರೆ, ರಾಮಾಯಣ ಮಹಾಭಾರತದಲ್ಲಿ ಮರಣ ದಂಡನೆಗೆ ವಧದಂಡನೆ ಅಂತೇಳಿ ಕರಿತಾಯಿದ್ರು, ವಧದಂಡ ಅಂತೇಳಿ ಕರಿತಾಯಿದ್ರು. ಅದೇ ರೀತಿಯಾಗಿ ನಮ್ಮ ಭಾರತ ದೇಶದಲ್ಲೂ ಕೂಡ ಮರಣ ದಂಡನೆ ಇತಿಹಾಸದಿಂದಲೂ ಜಾರಿಯಲ್ಲಿದೆ ಅಂತೇಳಿ ನಾವು ನೋಡ್ಬೋದು. ಹಾಗಾದರೆ ಈಗ ನಾವು ಪ್ರಸ್ತುತದಲ್ಲಿ ತೆಗೆದುಕೊಂಡ್ರೆ ಮರಣ ದಂಡನೆಯನ್ನು ಉಳಿಸಿಕೊಳ್ಳಬೇಕೆ ಅಥವಾ ಅದನ್ನು ರದ್ದುಗೊಳಿಸಬೇಕೆ ಅಂತೇಳಿ ಈಗ ಚರ್ಚೆ ನಡೀತಾ ಇದೆ. ಯಾಕಂತಂದರೆ ಉಳಿಸಿಕೊಂಡ್ರೆ ಒಬ್ಬ ವ್ಯಕ್ತಿಯು ಕ್ರೂರವಾದ ಅಪರಾಧ ಮಾಡಿದರೆ ಆ ವ್ಯಕ್ತಿಯನ್ನು ಗಲ್ಲಿಗೆ ಏರಿಸೋದಾಗಿರ್ತದೆ. ಆದರೆ ರದ್ದುಗೊಳಿಸಿದರೆ ಯಾಕೆ ರದ್ದುಗೊಳಿಸಬೇಕು ಅಂತಾರಂದರೆ ಆ ವ್ಯಕ್ತಿಯ ಮೂಲಭೂತ ಹಕ್ಕು ಉಲ್ಲಂಘನೆ ಆಗ್ತದೆ ಅಂತ ರದ್ದುಗೊಳಿಸ್ತಾ ಇದೆ, ಗೊಳಿಸಬೇಕು ಅಂತೇಳಿ ಕೆಲವರು ವಾದ ಆಗಿದೆ. ಕೆಲವರು ವಾದ ಏನು ಹೇಳ್ತಾರೆ ಅಂದರೆ ಉಳಿಸಿಕೊಳ್ಬೇಕು ಅಂತ ಹೇಳ್ತಾರೆ, ಕೆಲವೊಬ್ಬರು ಏನು ಹೇಳ್ತಾರೆ ಅಂತಂದರೆ ಅದನ್ನು ರದ್ದುಗೊಳಿಸಬೇಕು ಅಂತ ಹೇಳ್ತಾರೆ. ಹಾಗಾದರೆ ಏಕೆ ಉಳಿಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಈಗ ನಾವು ಚರ್ಚೆ ಮಾಡೋಣ. ಅಂದರೆ ಸಮಾಜದಲ್ಲಿ ಕ್ರೂರ ಅಥವಾ ಹೇಯವಾದ ಕೃತ್ಯವನ್ನು ಮಾಡಿದರೆ, ಅಂದರೆ ಮೊದಲೇದಾಗಿ ಸಮಾಜದಲ್ಲಿ ಕ್ರೂರವಾದ ಮತ್ತು ಹೇಯವಾದ ಕೃತ್ಯ ಮಾಡಿದರೆ ಅಂತಹ ಮನಸ್ಸಿನ ಸ್ಥಿತಿ ಉಳ್ಳವರಿಗೆ ಮರಣ ದಂಡನೆ ವಿಧಿಸಬೇಕು, ಇದು ಜಾರಿಯಲ್ಲಿರಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಎರಡನೇದಾಗಿ ತೆಗೆದುಕೊಂಡ್ರೆ ಆ ವ್ಯಕ್ತಿಗೆ ಪರಿಣಾಮ ಗೊತ್ತಿದ್ದರೂ ಆ ನಂತರವೂ ಕೂಡ ಕೊಲೆ ಮಾಡಿದರೆ ಅಥವಾ ಕ್ರೂರವಾದ ಅಪರಾಧ ಮಾಡಿದರೆ ಅಂಥ ವ್ಯಕ್ತಿಗೂ ಕೂಡ ಮರಣ ದಂಡನೆ ವಿಧಿಸಬೇಕು ಅಂತ ಹೇಳ್ತದೆ. ಅದೇ ರೀತಿಯಾಗಿ ಮೂರನೇದಾಗಿ ತೆಗೆದುಕೊಂಡ್ರೆ ಬಹಳಷ್ಟು ಕೊಲೆ ಮಾಡಿದರೆ ಅಥವಾ ನರಹತ್ಯೆ ಮಾಡಿದರೆ ಅಂಥ ವ್ಯಕ್ತಿಗೂ ಕೂಡ ಮರಣ ದಂಡನೆ ವಿಧಿಸಬೇಕು ಅಂತ ಹೇಳ್ತದೆ. ಅದು ಕೂಡ ಆ ರೀತಿ ಅಂಥ ವ್ಯಕ್ತಿಗಳಿಗೆ ಮರಣ ದಂಡನೆ ವಿಧಿಸಲು ಈ ಶಿಕ್ಷೆ ಪದ್ಧತಿ ಜಾರಿಯಲ್ಲಿರಬೇಕು ಅಂತ ಹೇಳ್ತದೆ. ಅದೇ ರೀತಿಯಾಗಿ ರಾಜಕೀಯವಾಗಲಿ ಅಥವಾ ಧಾರ್ಮಿಕ ಉದ್ದೇಶದಿಂದ ಯಾರಾದರೂ ಕೊಲೆ ಮಾಡುವ ಉದ್ದೇಶ ಇದ್ದರೆ ಅಂಥ ವ್ಯಕ್ತಿಗೆ ಮರಣ ದಂಡನೆ ಶಿಕ್ಷೆ ವಿಧಿಸಬೇಕು, ಆದ ಕಾರಣ ಶಿಕ್ಷೆ ಪದ್ಧತಿ ಜಾರಿಗಿರಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಐದನೇದಾಗಿ ತೆಗೆದುಕೊಂಡ್ರೆ ಪೂರ್ವಯೋಜಿತ ಕೊಲೆ, ಅಂದರೆ ಯಾವ ವ್ಯಕ್ತಿಯು ಪೂರ್ವಯೋಜಿತವಾಗಿ ಕೊಲೆ ಮಾಡುವ ಉದ್ದೇಶವನ್ನು ಹೊಂದಿದರೆ ಅಥವಾ ಕೊಲೆ ಮಾಡ್ತಾ ಇದ್ದರೆ ಅಂಥ ವ್ಯಕ್ತಿಗೂ ಕೂಡ ಮರಣ ದಂಡನೆ ವಿಧಿಸಬೇಕು, ಆದ ಕಾರಣ ಈ ಪದ್ಧತಿ ಜಾರಿಯಲ್ಲಿರಬೇಕು, ಆದ ಕಾರಣ ಈ ಪದ್ಧತಿಯನ್ನು ಉಳಿಸಿಕೊಳ್ಬೇಕು ಅಂತೇಳಿ ಕೆಲವರು ವಾದ ಹೇಳ್ತಾರೆ. ಅದೇ ರೀತಿಯಾಗಿ ಇನ್ನು ಕೆಲವರು ಮರಣ ದಂಡನೆಯನ್ನು ರದ್ದುಗೊಳಿಸಿ ಅಂತ ಹೇಳ್ತಾರೆ. ಯಾವ ರೀತಿ ಹೇಳ್ತಾರೆ ಅಂತಂದರೆ, ಮೊದಲೇದಾಗಿ ತೆಗೆದುಕೊಂಡ್ರೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ ಅಂತ ಹೇಳ್ತಾರೆ. ಅಂದರೆ ಒಬ್ಬ ವ್ಯಕ್ತಿಯ ಜೀವಿಸುವ ಹಕ್ಕಿದೆ, ಸಂಚರಿಸುವ ಹಕ್ಕಿದೆ, ಸಂವಿಧಾನದಲ್ಲಿ ಅವರಿಗೆ ಮೂಲಭೂತ ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಮರಣ ದಂಡನೆಯನ್ನು ವಿಧಿಸಿದರೆ ಆ ವ್ಯಕ್ತಿಯ ಜೀವಿಸುವ ಹಕ್ಕು ಉಲ್ಲಂಘನೆ ಆಗ್ತದೆ, ಆದ ಕಾರಣ ಇದು ಮಾನವ ಹಕ್ಕುಗಳಿಗೆ ಉಲ್ಲಂಘನೆ ಆಗ್ತದೆ ಅಂತೇಳಿ ಕೆಲವರು ವಾದ ಆಗಿದೆ. ಅದೇ ರೀತಿಯಾಗಿ ಎರಡನೇದಾಗಿ ತೆಗೆದುಕೊಂಡ್ರೆ ಸರ್ವೋಚ್ಚ ನ್ಯಾಯಾಲಯ ಈ ಮರಣ ದಂಡನೆಗೆ ಮಾರ್ಗದರ್ಶಿ ಸೂತ್ರಗಳನ್ನು ಕಂಡುಹಿಡಿದಿಲ್ಲ ಇಲ್ಲಿವರೆಗೂ. ಅಂದರೆ ಯಾವ ವ್ಯಕ್ತಿಗೆ ಮರಣ ದಂಡನೆ ಕೊಡಬೇಕು ಅಂತೇಳಿ ಸರ್ವೋಚ್ಚ ನ್ಯಾಯಾಲಯ ಇಲ್ಲಿವರೆಗೂ ಕಂಡುಹಿಡಿದಿಲ್ಲ ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಮೂರನೇ ತೆಗೆದುಕೊಂಡ್ರೆ ಏಕೆ ರದ್ದುಗೊಳಿಸ್ಬೇಕಂತಂದರೆ ಸಕಲಕ್ಕೂ ಸಾವೇ ಮದ್ದಲ್ಲ ಅಂತೇಳಿ ಕೆಲವರು ಹೇಳ್ತಾರೆ. ಅದೇ ರೀತಿಯಾಗಿ ನಾಲ್ಕನೇ ತೆಗೆದುಕೊಂಡ್ರೆ ಜೀವಕ್ಕೆ ಜೀವ ಎಂಬ ಸೇಡಿನ ಕ್ರಮವೂ ಅವಶ್ಯವಲ್ಲ ಅಂತ ಹೇಳ್ತಾರೆ. ಯಾವುದೋ ಒಂದು ಅಪರಾಧ ಮಾಡಿದರೆ ಕಾನೂನಿನ ಹೆಸರಲ್ಲಿ ಜೀವಕ್ಕೆ ಜೀವ ಎಂಬ ಸೇಡಿನ ಕ್ರಮವೂ ಸರಿಯಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅಪರಾಧಿಗಳಿಗೆ ಉಗ್ರ ಶಿಕ್ಷೆ ವಿಧಿಸುವುದರಿಂದ ಅಪರಾಧ ಪ್ರಮಾಣ ಕಡಿಮೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಅಂದರೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ, ಮತ್ತು ಸರ್ವೋಚ್ಚ ನ್ಯಾಯಾಲಯ ಯಾವುದೇ ರೀತಿಯ ಸೂತ್ರವನ್ನು ಕಂಡಿಡ್ದಿಲ್ಲ, ಅದೇ ರೀತಿಯಾಗಿ ಸಕಲಕ್ಕೂ ಸಾವೇ ಮದ್ದಲ್ಲ ಅಂತ ಹೇಳ್ತಾರೆ, ಮತ್ತು ಕಾನೂನಿನ ಹೆಸರಿನಲ್ಲಿ ಕೊಲೆ ಮಾಡುವುದು ಸರಿಯಲ್ಲ ಅಂತ ಹೇಳ್ತಾರೆ, ಅದೇ ರೀತಿಯಾಗಿ ಉಗ್ರ ಶಿಕ್ಷೆಯನ್ನು ವಿಧಿಸುವುದರಿಂದ ಯಾವುದೇ ಅಪರಾಧ ಪ್ರಮಾಣ ಕಡಿಮೆ ಆಗುವುದಿಲ್ಲ ಅಂತ ಹೇಳ್ತಾರೆ ಕೆಲವರು ವಾದದಲ್ಲಿ. ಆದ ಕಾರಣ ಮರಣ ದಂಡನೆಯನ್ನು ರದ್ದುಗೊಳಿಸಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಮರಣ ದಂಡನೆ ಜಾರಿಗೊಳಿಸುವ ಮೊದಲು ನಾಲ್ಕು ಅಂಶಗಳನ್ನು ಸರ್ವೋಚ್ಚ ನ್ಯಾಯಾಲಯ ಪರಿಗಣಿಸ್ತದೆ. ಯಾವ ರೀತಿ ಪರಿಗಣಿಸ್ತದೆ ಅಂತಂದರೆ, ಮೊದಲೇದಾಗಿ ತೆಗೆದುಕೊಂಡ್ರೆ ದೇಶದ ಇತಿಹಾಸವನ್ನು ನೋಡ್ತದೆ, ಸಂಸ್ಕೃತಿಯನ್ನು ನೋಡ್ತದೆ, ರಾಷ್ಟ್ರೀಯತೆಯ ಅಂಶಗಳನ್ನು ಪರಿಗಣಿಸಬೇಕಾಗ್ತದೆ. ಆ ವ್ಯಕ್ತಿ ಯಾವ ರೀತಿ ಸಂಪ್ರದಾಯಸ್ಥದನೋ ಅಥವಾ ಇತಿಹಾಸ ನಮ್ಮ ಭಾರತ ದೇಶದ ಇತಿಹಾಸ ಯಾವ ರೀತಿ ಇದೆ ಮತ್ತು ರಾಷ್ಟ್ರೀಯತೆಯ ದೃಷ್ಟಿಯಿಂದ ಕೂಡ ಇದನ್ನು ಜಾರಿಗೊಳಿಸುವ ಬಗ್ಗೆ ಮುಂದಾಲೋಚನೆ ಮಾಡ್ತದೆ.
ಅದೇ ರೀತಿಯಾಗಿ ಮರಣ ದಂಡನೆ ಜಾರಿಗೊಳಿಸುವ ಮೊದಲು ಎರಡನೇ ಅಂಶ ತೆಗೆದುಕೊಂಡ್ರೆ ಆ ವ್ಯಕ್ತಿಯ ವಯಸ್ಸೆಷ್ಟಿದೆ ಅವನ ದೈಹಿಕ ಮಾನಸಿಕ ಸ್ಥಿತಿ ಯಾವ ರೀತಿ ಅನ್ನೋದ್ರ ಬಗ್ಗೆ ಪರಿಗಣಿಸಬೇಕು ಅಂತ ಇರ್ತದೆ ಅದೇ ರೀತಿಯಾಗಿ ಮೂರನೇ ತೆಗೆದುಕೊಂಡ್ರೆ ಮರಣ ದಂಡನೆಯನ್ನು ಜೀವಾವಧಿ ಶಿಕ್ಷೆಯನ್ನಾಗಿ ಮಾರ್ಪಡಿಸಿದರೆ ಅದು ಬೀರಬಹುದಾದ ಪರಿಣಾಮಗಳ ಬಗ್ಗೆ ಕೂಡ ನೋಡ್ತದೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಮರಣ ದಂಡನೆ ವಿಧಿಸುವುದರಿಂದ ಯಾವ ರೀತಿ ಸಮಾಜದಲ್ಲಿ ಪರಿಣಾಮ ಬೀರ್ತದೆ ಅನ್ನೋದ್ರ ಕೂಡ ನೋಡ್ತದೆ ಅದೇ ರೀತಿಯಾಗಿ ಅಪರಾಧಿಯ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಬೇಕು ಅಂತ ಹೇಳ್ತದೆ ಹಾಗಾದರೆ ಈಗ ಕೊನೆಯದಾಗಿ ತೆಗೆದುಕೊಂಡ್ರೆ ಪ್ರಕರಣವನ್ನು ತೆಗೆದುಕೊಳ್ಳೋಣ ರಾಜೇಂದ್ರ ಪ್ರಸಾದ್ ವರ್ಸಸ್ ಉತ್ತರ ಪ್ರದೇಶ ಇಲ್ಲಿ ಏನು ಹೇಳ್ತದೆ ಅಂತಂದರೆ ಉದ್ದೇಶಪೂರ್ವಕವಾಗಿ ಪೂರ್ವ ನಿಯೋಜಿತ ಸೇಡಿನ ಮೇಲೆ ರಕ್ತ ಸಂಬಂಧಿಗಳನ್ನು ಕೊಲೆ ಮಾಡಿದರೆ ಅವರಿಗೆ ಮರಣ ದಂಡನೆ ಸೂಕ್ತ ಶಿಕ್ಷೆ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ ಅಂದರೆ ಉದ್ದೇಶಪೂರ್ವಕವಾಗಿ ಮತ್ತು ಪೂರ್ವ ನಿಯೋಜಿತವಾಗಿ ರಕ್ತ ಸಂಬಂಧಿಗಳನ್ನು ಕೊಂದರೆ ಅಂಥ ವ್ಯಕ್ತಿಗೆ ಮರಣ ದಂಡನೆ ವಿಧಿಸಬೇಕು ಅಂತ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಜಸ್ಟಿಸ್ ಕೃಷ್ಣ ಅಯ್ಯರ್ ಅವರು ಹೇಳಿದ್ದಾರೆ ಅಂತ ನಾವು ನೋಡ್ಬೋದು ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ ಆದ ಕಾರಣ ಎಲ್ಲರೂ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ಅದೇ ರೀತಿಯಾಗಿ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಧನ್ಯವಾದಗಳು